ದೇಹವು ವರ್ಗ ಭೇದವಿಲ್ಲದೆ ನಡೆದರೆ ಸಂಬಂಧವು ಸರಿಸಮಾನರಲ್ಲಿ ನಡೆಯುವಂಥದ್ದು. ರಾಜವಂಶದಲ್ಲಿ ಜನಿಸಿದ ವಿಜಯನು ಸಿರಿದೊರೆ, ಇಂದಿಗೂ ಮಹಾರಾಜನಂತೆಯೇ ಮೆರೆಯುತ್ತಿರುವ ನನ್ನ ನಾಗರಾಜ ದರ್ಪದ ದೊರೆ. ಈ ಸಿರಿ ದರ್ಪಗಳ ಸುಡಿಗೆ ಸಿಕ್ಕುವ ಮೊದಲೇ ಸೋಹದರಿ ಕಮಲಳಿಗೆ ಬೇರೊಂದು ವರನನ್ನು ಹುಡುಕುವುದು ಉತ್ತಮ. ಈ ಚಿಂತೆಯೊಂದೆಡೆ ಬಾಧಿಸುವಾಗಲೇ ನಮ್ಮನ್ನು ಹಗಲಿದ ಚಿಂತೆ ಇನ್ನೊಂದೆಡೆ ಬಾಧಿಸುತ್ತಲಿದೆ. ಇಂದೇಕು ನನ್ನ ಚಂದ್ರು ಚಿಂತೆ ಮೋದಿಂದ ಅಡಗಿದನಲ್ಲ. ಬಾ ಮಂಜುಳ, ಬಾ, ಅವರ ಗೋಳಕತೆಯನ್ನು ಕೇಳುವ. ಹಿಂದುಟ್ಟಿದ ಅಣ್ಣನೇ ತಮ್ಮನನ್ನು ಬಿಟ್ಟು ಹೋದಾಗ ಚಿಂತಿಸದೆ ನಗುತ್ತಾ ಇರಲಾದೀತೆ. ಕಾರುಣ್ಯಕ್ಕೆ ಬಂದ ತಂಗಿಯ ಮದುವೆ ನೆರವೇರಿಸುವುದನ್ನು ಮರೆತು ಶ್ರೀವಂತರ ಹಿಂದೆ ಎಂಜಲು ಅನ್ನಕ್ಕಾಗಿ ಬೀದಿ ನಾಯಿಯಂತೆ ಅಲೆಯುತ್ತಿರುವ ಅಣ್ಣನನ್ನು ಕಂಡು ಚಿಂತಿಸದೆ ನಗುತ್ತಾ ಇರಲಾದೀತೆ. ಇರಲಿ ಬಿಡು ಮಂಜುಳ, ಬಡವರಿಗೆ ಗೋಳೊಂದು ಅಂಗದಂತೆ, ಅದಿಲ್ಲದೆ ಅವರ ಬಾಳೇ ಇಲ್ಲ. ಇರಲಿ, ನಿನ್ನ BA ಫೈನಲ್ ರಿಸಲ್ಟ್ ಏನಾಯ್ತು? ಪಾಸ್ ಆಗಿದೆ ಚಂದ್ರು. ಈ ಮುಂದೆ ಕಾಲೇಜಿನ ಚಿಂತೆ ಇಲ್ಲದೆ ಇದೇ ಊರಲ್ಲಿ ನಿಮ್ಮ ಜೊತೆಯಲ್ಲಿ ಹಾಯಾಗಿರ್ಬಹುದು. ನೀನು ನನ್ನ ಜೊತೆ ಹಾಯಾಗಿರಬೇಕಾದರೆ ನಮ್ಮಿಬ್ಬರ ಬಾಳಬಾನಲ್ಲಿ ಮದುವೆ ಎಂಬ ಸೂರ್ಯೋದಯವಾಗಬೇಕು. ಅದಕ್ಕೇಕೆ ಚಿಂತೆ ಚಂದ್ರು? ನೀವು ಸಮ್ಮತಿಸಿದ ಮರುಕ್ಷಣವೇ ನಮ್ಮ ಅಣ್ಣನ ಜೊತೆ ಮಾತನಾಡಿ ಮದುವೆ ದಿನ ನಿರ್ಧರಿಸುವೆ. ಮಂಜುಳಾ, ಸುಖದ ಸೊಪ್ಪತ್ತಿಗೆಯಲ್ಲಿ ಸುಳಿದಾಡುವ ನಿನ್ನನ್ನು ದರಿದ್ರ ದೇವತೆಯ ಸಿಂಗಾರವನ್ನೊಂದಿರುವ ನನ್ನ ಮನೆಗೆ ಕರೆದೊಯ್ಯಲು ವಿವಾಹವಾಗಲೇ. ಚಂದ್ರು, ನಿಮ್ಮಿಂದ ಯಾವ ರೀತಿಯ ಜೀವನವನ್ನು ಬಯಸಿ ಬರೋಲ್ಲ ನಾನು. ನನಗೆ ಬೇಕಾಗಿರೋದು ಸಿಂಗಾರದ ಅರಮನೆಯಲ್ಲ, ಈ ನಿಮ್ಮ ಪವಿತ್ರ ಪ್ರೀತಿಯ ಗುಡಿಸಲು. ಈ ನಿಮ್ಮ ಪ್ರೀತಿಯೇ ನನಗೆ ಐಶ್ವರ್ಯ, ಬಂಗಾರ. ಮಂಜುಳಾ, ನಿನ್ನಂತಹ ಪರಿಶುದ್ಧ ಪ್ರೇಮಿಯನ್ನು ಸಂಗಾತಿಯನ್ನಾಗಿ ಪಡೆಯಲಿರುವ ನನ್ನ ಪುಣ್ಯಕ್ಕೆ ಸಾಟಿ ಏನೂ ಇಲ್ಲ. ಸಾಕು ಸಾಕು, ಈ ನಿಮ್ಮ ಹೊಗಳಿಕೆ ನನ್ನ ಎದೆಯಲ್ಲಿ ಮೋಹನ ಮಹಾಪುರವನ್ನು ಎಬ್ಬಿಸ್ತಾ ಇದೆ. ಓಹೋ, ಮನದಿನಿಗಳ ಮನವೇಕೋ ಅನುರಾಗದ ಹಾಡನ್ನು ಹೇಳುತ್ತಿದೆಯಲ್ಲ. ಅಲ್ಲೇ ಮತ್ತು ಪ್ರೇಮದ ಹಾರವನ್ನು ನುಡಿಸೋ ನಿಪುಣನಲ್ಲ ಎದುರಿಗಿರ್ಬೇಕಾದ್ರೆ ಮನ ಅನುರಾಗದ ಹಾಡು ಹೇಳುವುದು ತಪ್ಪೇ? ಓ, ಹಾಗಾದರೆ ನಿನ್ನ ಅನುರಾಗದ ಹಾಡಿನಿಂದ ನನ್ನ ಮನ ತಣಿಸಿದೆಯಾ? ಸರಿ ಚಂದ್ರ. ನೆನಪಿಲ್ಲವು ಎದೆ ತುಂಬಿ ಹಾಡಾಗಿದೆ. ಈ ಬಂಧನ ಬಹು ಜನ್ಮದ ಕಥೆಯೆಂದು ಮನಗೇರಿದೆ. ನೆನಪಿಲ್ಲವು ಎದೆ ತುಂಬಿ ಹಾಡಾಗಿದೆ. ಸೌಂದರ್ಯ ಸುರ ಸುಂದರಿ ಸುರಲೋಕದ ಸುಖ ನಮದಾಗಿದೆ. ಎದೆ ಕೋಗಿಲೆ ಹಾಡಿದೆ.
ಸಂಗಾತಿ ನಾನಿಂದ ಜೊತೆಯಾಗುವೆ ನೀನಿಲ್ಲದೆ ಇರಲಾರೆನು ನದಿಯ ಜಗದ ಮರೆಯುತ್ತೇನೆ. ಹಿಂದೆ ನಾನಿನ್ನಲ್ಲಿ ಬೆರೆವಂತ ಮನಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೆಂದು ಮನ ಹೇಳಿದೆ. ಮಂಜುಳಾ, ನಾನು ಕಾಡಿಗೆ ಕಡೆ ಹೋಗಿ ಕಟ್ಟಿಗೆ ಕಡಿದುಕೊಂಡು ಬರಲು ತಡವಾಗುತ್ತದೆ. ನಾ ಇನ್ನು ಬರಲಿ. ಚಂದ್ರು, ಇವತ್ತು ತಂಗಿದ ಹೋಗದಿದ್ದಾಗಿದೆ. ನನ್ನೊಬ್ಬನಿಗೆ ಬೇಜಾರು. ಈ ನಿನ್ನ ಅರಳಿದ ಮುಖ ಮಲ್ಲಿಗೆಯನ್ನು ನೋಡುತ್ತಾ ಕುಳಿತರೆ ಆಹಾರ ಬಟ್ಟೆಗಳೇನು ನಿನ್ನ ನೋಟದಿಂದ ಹುಟ್ಟುತ್ತವೆ. ಸಂಜೆಯಾಗಲಿದೆ ಎಂದು ಸೂರ್ಯ ಪಶ್ಚಿಮಕ್ಕೆ ಜಾರಲಿದ್ದಾನೆ. ನಾ ಇನ್ನು ಬರಲಿ. ಮನೆಯಲ್ಲಿ ಮಮತೆಯನ್ನು ಬಿಟ್ಟು ಅರಣ್ಯದಲ್ಲಿ ಆನಂದವನ್ನು ಹುಡುಕಲು ಬಂದಿದೀಯಾ? ನಮಸ್ಕಾರ ನಾಗರಾಜ್. ಕಾಡಿಗೆ ಕಟ್ಟಿಗೆ ಕಡಿಯಲು ಹೊರಟಿದ್ದೆ. ಅಷ್ಟರಲ್ಲಿ ಇವರು ಬಂದ ಕಾರಣ ನಿಲ್ಲಬೇಕಾಯಿತು. ಚಂದ್ರು, ಇವರ ಪರಿಚಯ ನಮಗಾಗಲಿಲ್ಲ. ಇವರು ಮಂಜುಳಾ ಅಂತ, ನಮ್ಮೂರ ಶೆಟ್ಟಿಯವರ ಸಹೋದರಿ. ಸಂತೋಷ, ಸಂತೋಷ. ಶೆಟ್ಟರಿಗಿಂತ ಸುಂದರವಾದ ಸೋದರಿಯ ಬೆಳೆದಂಗ ನನಗೆ ಗೊತ್ತಿರಲಿಲ್ಲ. ಇಷ್ಟು ದಿನ ಪಟ್ಟಣದಲ್ಲಿ ಪದವಿ ಪರೀಕ್ಷೆಗಾಗಿ ಅಭ್ಯಾಸ ಮಾಡುತ್ತಿದ್ದಳು. ಮೊನ್ನೆ ತಾನೇ ಅಭ್ಯಾಸ ಮುಗಿಸಿಕೊಂಡು ಗ್ರಾಮಕ್ಕೆ ಹಿಂತಿರುಗಿದ್ದಾಳೆ. ಇರಲಿ ನಾಗರಾಜ್, ತಾವೇ ಈ ಅರಣ್ಯದ ಕಡೆ ಬಂದಿದ್ದೀರಲ್ಲ? ಮನೆಯಲ್ಲಿ ಕುಳಿತು ಮನಕ್ಕೆ ಬೇಸರವಾಯಿತು. ಅದಕ್ಕಾಗಿ ಈ ಅನುಪಮ ಅರಣ್ಯಕ್ಕೆ ಭೇಟಿ ಇಡಲು ಬಂದಿರವೆ. ಸರಿ ನಾಗರಾಜ್, ಹಾಗಾದರೆ ನನ್ನ ಕೆಲಸಕ್ಕೆ ಹೊತ್ತಾಗುತ್ತದೆ. ನಾ ಇನ್ನು ಹೋಗುವೆ. ಹೋಗಬಹುದು. ಬಾಯ್ ಮಂಜುಳಾ, ನಾನು ನಾಳೆ ಭೇಟಿಯಾಗುತ್ತೇನೆ. ನಾಳೆ ಮರೀದೆ ಬನ್ನಿ. ಬಾಯ್ ಬಾಯ್.